ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಗೌತಮಿ ಸಿಂಪಲ್ ಟಿಪ್ಸ್. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ಒಳ್ಳೆಯ ಕ್ಲೀನಿಂಗ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಹೇಗೆ ಪಳಪಳ ಹೊಳಿತಾ ಇದೆ. ಸ್ಟೀಲ್ ಬಾಕ್ಸ್ ಆಗಿರ್ಬೋದು, ಸ್ಟೀಲ್ ಪಾತ್ರೆಗಳಾಗಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ. ಈ ಥರ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನೋಡಿ ಎಷ್ಟು ಗಲೀಜಾಗಿದೆ, ಎಷ್ಟು ಕೊಳೆ ಆಗಿದೆ. ಓಲ್ಡ್ ಪಾತ್ರೆ ಇದು, ಅಕ್ಕಿ ಹಾಕುವಂಥ ಪಾತ್ರೆ ಆಗಿರ್ಬೋದು, ಸ್ಟೀಲ್ದು ಬಾಕ್ಸ್ ದೊಡ್ಡದು, ಮತ್ತು ಬೇರೆ ಪಾತ್ರೆಗಳು ಯಾವುದೇ ಆಗಿರ್ಬೋದು, ತುಂಬ ಟಿಪ್ಸ್ಗಳಿದೆ ಇದನ್ನು ನಾವು ತೊಳೆಯೋದಕ್ಕೆ. ನೀಟಾಗಿ 5 ನಿಮಿಷದಲ್ಲಿ ನಿಮಗೆ ಕ್ಲೀನ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನಾನು ತುಂಬ ಕ್ಲೀನಿಂಗ್ ಟಿಪ್ಸ್ನ ಹಾಕಿದ್ದೀನಿ, ಆದರೆ ಬೇಕಾದ್ರೆ ನೀವು ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿಕೊಂಡು ಬರ್ಬೋದು. ತುಂಬ ಈಸಿ ಆ್ಯಂಡ್ ಕ್ವಿಕ್ ಆಗುವಂಥ ಟಿಪ್ಸ್ ಅದು. ನೋಡಿ ಎಷ್ಟು ಕೊಳೆ ಆಗಿರುವಂಥ, ಎಷ್ಟು ಮಚ್ಚೆಗಳೆಲ್ಲ ಬಿದ್ದಿದೆ. ತುಂಬ ದಿನ ಆಗಿಯೇ ತೊಳೆದಿರೋದು, ಮತ್ತು ಹಳೇದಾಗಿದ್ದರೆ, ತುಂಬ ಹಳೇದಾಗಿದ್ದರೆ ಹೇಗೆ ಕ್ಲೀನ್ ಮಾಡ್ಕೋಬೇಕು 5 ನಿಮಿಷದಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ಚಾನಲ್ನ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಷನ್ಸ್ ನಿಮಗೆ ಬರ್ತಾ ಇರುತ್ತೆ. ಫಸ್ಟ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೀ, ಪ್ಲೀಸ್ ಫ್ರೆಂಡ್ಸ್. ಆಯಿತಾ, ಲೈಕು ಬನ್ನಿ, ಸ್ಟಾರ್ಟ್ ಮಾಡೋಣ ಟಿಪ್ನ. ಫಸ್ಟಿಗೆ ಒಂದು ಬೌಲ್ನ ತೊಗೋಬೇಕು. ಒಂದು ಬೌಲ್ ಅಥವಾ ಯಾವುದೇ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ಸ್ವಲ್ಪ ನಾವೇನು ಯೂಸ್ ಮಾಡ್ತೀವಿ ವಾಶ್ರೂಮ್ ಎಲ್ಲ ತೊಳೆಯೋದಕ್ಕೆ, ಹಾರ್ಪಿಕ್ನ ಸ್ವಲ್ಪ ತಗೋಬೇಕಾಗತ್ತೆ. ಏನಪ್ಪ ಹಾರ್ಪಿಕ್ ಯೂಸ್ ಮಾಡ್ತಾ ಇದ್ದಾರೆ ಪಾತ್ರೆ ತೊಳೆಯೋದಕ್ಕೆ ಅಂತ ನೀವು ಅನ್ಕೋಬೋದು, ಬಟ್ ಇದು ತುಂಬ ಒಳ್ಳೆಯದಾಗಿ ಕೆಲಸ ಮಾಡುತ್ತೆ, ಚೆನ್ನಾಗಿ ಶೈನ್ ಬರೋದಕ್ಕೆ ಮತ್ತು ಚೆನ್ನಾಗಿ ಕ್ಲೀನ್ ಆಗೋದಕ್ಕೆ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ವೆನೆಗರ್ ಇಲ್ಲ ಅಂತ ಹೇಳಿದ್ರೆ ನಿಂಬೆ ಹಣ್ಣು ನೀವು ಬಳಸ್ಕೋಬೋದು. ವೆನೆಗರ್ ಹಾಕ್ತಾ ಇದ್ದೀನಿ. ವೆನೆಗರ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಕ್ಲೀನ್ ಆಗೋದಕ್ಕೆ, ಕೊಳೆ ಎಲ್ಲ ಹೋಗೋದಕ್ಕೆ, ಮತ್ತು ಹೊಳೆಯೋದಕ್ಕೆ ಹೆಲ್ಪ್ ಆಗುತ್ತೆ ಪಾತ್ರೆಗಳನ್ನು. ಹಾಗೆ ಸ್ವಲ್ಪ ಸೋಡಾ ಪುಡಿನೂ ಅಷ್ಟೇ, ಎಲ್ಲ ಕೂಡ ಇದು ಬ್ಲೀಚಿಂಗ್ ಏಜೆಂಟ್ ಆಗಿರೋದ್ರಿಂದ ಚೆನ್ನಾಗಿ ಕೊಳೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಮೂರು ಕೂಡ ಇಂಗ್ರೀಡಿಯೆಂಟ್ಸು. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ನಾವು ಏನು ಬಟ್ಟೆ ವಾಶ್ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ ಪೌಡರು, ಸರ್ಫ್ ಎಕ್ಸೆಲ್ ಪೌಡರ್ ಆಗಿರ್ಬೋದು, ಯಾವುದೇ ಒಂದು ಡಿಟರ್ಜೆಂಟ್ ಪೌಡರ್ನ ನಾವು ಸ್ವಲ್ಪ ತಗೋಬೇಕಾಗತ್ತೆ. ಇವೆಲ್ಲನೂ ಕೂಡ ಕೊಳೆ ಹೋಗೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಪಾತ್ರೆಗಳಿಗೆ. ಸ್ಟೀಲ್ ಪಾತ್ರೆಗಳಾಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಯಾವುದೇ ಥರಕ್ಕೂ ಕೂಡ ಇದು ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ನಮ್ಮ ಕೊಳೆ ಏನು ಎಲ್ಲ ತೆಗೆಯೋದಕ್ಕೆ, ಮತ್ತು ಹೊಳೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಈ 4 ಇಂಗ್ರೀಡಿಯೆಂಟ್ಸ್. ನೋಡಿ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಸ್ಕ್ರಬ್ಬರ್, ಸ್ಟೀಲ್ ನಾರು ಅಂತಾರಲ್ಲ ಅದು, ಮತ್ತು ಪಾತ್ರೆ ಉಜ್ಜುವಂಥದ್ದು ಯಾವುದೇ ಸ್ಕ್ರಬ್ಬರ್ ತಗೊಂಡು ಈಗ ನಾವು ಉಜ್ಜೋದಕ್ಕೆ ಸ್ಟಾರ್ಟ್ ಮಾಡೋಣ. ನೋಡಿ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಉಜ್ಜೋದಕ್ಕೆ. ತುಂಬ ಕ್ಲೀನಾಗಿ ನೀಟಾಗಿ ಆದಷ್ಟು ಬೇಗ 5 ನಿಮಿಷದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಚೆನ್ನಾಗಿ ಹೊಳೆಯುತ್ತೆ ಪಾತ್ರೆಗಳು, ಮತ್ತು ಸ್ವಲ್ಪ ನೀಟಾಗಿ ಉಜ್ಜಬೇಕು ಅಷ್ಟೇ. ಪ್ರೆಸ್ ಮಾಡಿ ನಾವು ಉಜ್ಜೋದ್ರಿಂದ ನಮಗೆ ಕೊಳೆ ಎಲ್ಲ ಹೋಗಿ ನೀಟಾಗಿ ಪಾತ್ರೆಗಳು ಹೊಳೆಯೋ ಥರ ಆಗುತ್ತೆ. ನೋಡಿ ನಾನು ಇವಾಗ ಉಜ್ಜಿ ತೋರಿಸ್ತಾ ಇದ್ದೀನಿ, ಮೇಲೆ ಕೆಳಗೆ ಎಲ್ಲ ನೀಟಾಗಿ ಉಜ್ಕೋಬೇಕು. ಈ ಒಂದು ಬಾಕ್ಸ್ಗಳೇ ಎಲ್ಲ ಸ್ಟೀಲ್ ಪಾತ್ರೆಗಳು, ಯಾವುದೇ ಗ್ಲಾಸ್, ಪ್ಲೇಟ್, ತಟ್ಟೆಗಳು, ಯಾವುದೇ ಪಾತ್ರೆಗಳಾಗಿರ್ಬೋದು, ನೀವು ಈ ಥರ ಉಜ್ಜಿದ್ರೆ ನಿಮಗೆ ಬೇಗ ಕ್ಲೀನ್ ಅನ್ನೋದು ಆಗುತ್ತೆ, ಬೇಗ ರಿಸಲ್ಟ್ ಕೂಡ ಸಿಗುತ್ತೆ. ಸ್ವಲ್ಪ ಜನಕ್ಕೆ ಈ ಟಿಪ್ಸ್ ಗೊತ್ತಿರೋದಿಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಜನಕ್ಕಾದರೂ ಯೂಸ್ ಆಗಲಿ ಅನ್ನೋ ಕಾರಣದಿಂದ ನಾನು ಕೂಡ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿರೋದು ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾತ್ರ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಖಂಡಿತ ನೀವು ಲೈಕ್ ಮಾಡಲೇಬೇಕು. ಆ ಲೈಕ್ ಮಾಡಿ ಹಾಗೆ ನೋಡ್ತಾ ಇರಿ ವಿಡಿಯೋನ. ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನಿಮಗೆ ಲಾಸ್ಟಲ್ಲಿ ರಿಸಲ್ಟ್ ಅನ್ನೋದು ಗೊತ್ತೇ ಗೊತ್ತಾಗುತ್ತೆ. ಲೈವ್ ರಿಸಲ್ಟ್ ನಾನು ತೋರಿಸ್ತಾ ಇದ್ದೀನಿ, ಉಜ್ಜಿ ಉಜ್ಜಿ ತೋರಿಸ್ತಾ ಇದ್ದೀನಿ. ಮುಂದೇ ಯಾವುದೇ ಥರದ ಮುಚ್ಚುಮರೆ ಏನೂ ಇಲ್ಲ, ಯಾವುದೇ ಥರ ಸುಳ್ಳು ಏನೂ ಹೇಳೋ ಅವಶ್ಯಕತೆ ಇಲ್ಲ. ನಾನು ಈ ಏನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೀನಿ ಅದೇ ಥರ ಉಜ್ಜಿ ನಾನು ತೋರಿಸ್ತಾ ಇದ್ದೀನಿ. ನೀವು ಟ್ರೈ ಮಾಡಿದ್ರೆ ಖಂಡಿತ ನಿಮ್ಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ನೋಡ್ಬೋದು ನಾನು ಇಲ್ಲಿ ನಾನು ಆ ಕ್ಯಾಮರಾನ ಇಟ್ಟು ಫ್ರಂಟ್ ಕ್ಯಾಮರಾ ಆಗಿರೋದನ್ನು ನಿಮಗೆ ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ ಅನ್ಕೋತೀನಿ. ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಕ್ಯಾಮರಾ ಕ್ಲಿಯರೆನ್ಸ್ ಇಲ್ಲ ಅಂತ ಹೇಳಿದರೆ ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ನೋಡಿ. ನೋಡ್ತಾ ಇರ್ಬೋದು ನಾನು ಉಜ್ಜುತ್ತಾ ಇದ್ದೀನಿ. ನಾನು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂದರೆ 5 ಮಿನಿಟ್ಸಲ್ಲಿ ಅಷ್ಟೇ, 10 ನಿಮಿಷದ ಒಳಗಡೆ ನಿಮಗೆ ರಿಸಲ್ಟ್ ಅನ್ನೋದು ಸಿಕ್ಕಿಬಿಡುತ್ತೆ. ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಹೊಳೆಯುತ್ತೆ, ಖಂಡಿತ ಇದು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಲೇಬೇಕು, ಟ್ರೈ ಮಾಡ್ಬೋದು. ಇದು ಲೇಡೀಸ್ಗೆ ನಾನು ಕಿಚನ್ ಟಿಪ್ ಕ್ಲೀನಿಂಗ್ ಟಿಪ್ ಅಂತಲೇ ಹೇಳ್ಬೋದು. ಒಳ್ಳೆ ಒಳ್ಳೆ ಕಿಚನ್ ಟಿಪ್ಸ್ ಆ್ಯಂಡ್ ಕ್ಲೀನಿಂಗ್ ಟಿಪ್ಸ್ ಆ್ಯಂಡ್ ಆಯುರ್ವೇದಿಕ ಟಿಪ್ಸ್ಗೋಸ್ಕರ, ಮನೆ ಮದ್ದುಗಳಿಗೋಸ್ಕರ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ನಿಮಗೆ ಇಷ್ಟ ಆದರೆ. ನೋಡಿ ಆಲ್ಮೋಸ್ಟ್ ಕ್ಲೀನಿಂಗ್ ಆಯಿತು, ಉಜ್ಜಿದ್ದೆಲ್ಲ ಆಯಿತು. ಇನ್ನು ತೊಳಿತಾ ಇದ್ದೀನಿ, ನಾಡು ತೊಳೆದು ನಾನು ನಿಮಗೆ ತೊಳಿಸ್ತೀನಿ. ಲೈವಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ, ಖಂಡಿತ ನಿಮಗೆ ಇದು ಹೆಲ್ಪ್ ಆಗುತ್ತೆ. ಏನು ಇದು ಫಾಸ್ಟಾಗಿ ಮಾತಾಡ್ತಾರೆ ಅಂತ ಅನ್ಕೋಬೋದು, ಬಟ್ ನನ್ನ ಒಂದು ಮಾತಾಡೋ ರೀತಿಯೇ ಹಾಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಾನು ಈ ಥರ ಕ್ಲಿಯರಾಗಿ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ತೊಳಿತಾ ಇದ್ದೀನಿ ಇವಾಗ ನಾನು, ಸ್ವಲ್ಪ ಹತ್ತಿರದಿಂದ ನಾನು ತೋರಿಸ್ತಾ ಇದ್ದೀನಿ ಕ್ಯಾಮ್ರಾ, ಅದಕ್ಕೆ ಸ್ವಲ್ಪ ನಿಮಗೆ ಅಷ್ಟು ಕ್ಲಿಯರೆನ್ಸ್ ಆಗಿ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ತೀರಾ ಅಂತ ನಾನು ಅನ್ಕೋತೀನಿ.
ನೋಡ್ಬೋದು ನೀವು. ಇವಾಗ ನಿಮಗೆ ಇವಾಗೇ ಗೊತ್ತಾಗ್ತಾ ಇರುತ್ತೆ ಆಲ್ಮೋಸ್ಟ್ ರಿಸಲ್ಟ್ ಕೂಡ ಎಲ್ಲ ಆಯಿತು, ತೊಳೆದಿದ್ದು ಆಯಿತು. 5 ನಿಮಿಷ ಅಷ್ಟೇ ಟೈಮ್, 5 ನಿಮಿಷದಲ್ಲಿ ಕ್ಲೀನ್ ಆಗುತ್ತೆ. ಹಾಗೆ ನಾನು ಅದ್ರ ಮುಚ್ಚಳ ಏನಿರುತ್ತೆ ಬಾಕ್ಸದು ಅದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಆ ಬುಜ್ಜಿ ತೋರಿಸ್ಬಿಡ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನನಗಂತೂ ಗೊತ್ತಾಯಿತು. ನಿಮಗೆ ವಿಡಿಯೋದಲ್ಲಿ ಗೊತ್ತಾಗುತ್ತೋ ಇಲ್ವಾ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಗೊತ್ತಾಗುತ್ತೆ ಅಷ್ಟು ನೀಟಾಗಿ ಕ್ಲಿಯರ್ ಆಗುತ್ತೆ. ನೋಡ್ಬೋದು 5-5 ನಿಮಿಷ ಟೈಮ್ ತಗೊಳತ್ತೆ ಅಷ್ಟೇ ಫ್ರೆಂಡ್ಸ್. ಉಜ್ಜಿ ನಿಮಗೆ ನೀಟಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಬಿಟ್ಟು ಮತ್ತೆ ಒರೆಸ್ಕೊಂಡು ನೀವು ಯೂಸ್ ಮಾಡ್ಕೋಬೋದು ಈ ಒಂದು ಪಾತ್ರೆಗಳನ್ನು. ನೋಡಿ ಫ್ರೆಂಡ್ಸ್, ಹಾ ತೊಳಿತಾ ಇದ್ದೀನಿ ಈಗ, ಆಲ್ಮೋಸ್ಟ್ ಕ್ಲೀನ್ ಆಯಿತು. ನೋಡಿ 4 ಇಂಗ್ರೀಡಿಯೆಂಟ್ಸು, ಹಾರ್ಪಿಕ್ ಮತ್ತು ಸೋಡಾ ಪುಡಿ ಮತ್ತು ಡಿಟರ್ಜೆಂಟ್ ಪೌಡರ್ ಸರ್ಫ್ ಎಕ್ಸೆಲ್ ಪೌಡರ್ ಆ್ಯಂಡ್ ವೆನೆಗರ್. ಈ 4 ಹಾಕಿದರೆ ನಿಮ್ಗೆ ಈ ಥರ ಹೊಳಿಯುತ್ತೆ ಪಾತ್ರೆಗಳು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು, ಪಳ ಪಳ ಅಂತ ಹೊಳಿತಾ ಇದೆ. ನೋಡ್ತಾ ಇದ್ದೀರಲ್ವ, ನಿಮಗೆ ರಿಸಲ್ಟ್ ಗೊತ್ತಾಗಿದೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ 5-5 ನಿಮಿಷದಲ್ಲಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಈ ಟಿಪ್ ಅಂತ ಅನ್ಕೋತೀನಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಮತ್ತೆ ಮತ್ತೆ ಕೇಳ್ಕೊತೀನಿ, ಲೈಕ್ ಮಾಡಿದ್ರೆ ಮಾತ್ರ ಮರಿಬಿಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಗೊತ್ತಾಗ್ತಾ ಇದೆ, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಲ್ವಾ ಪಾತ್ರೆ. ತುಂಬ ನೀಟಾಗಿ ಹೊಳಿತಾ ಇದೆ, ಚೆನ್ನಾಗಿ ಹೊಳಿತಾ ಇದೆ. ನನಗೆ ಇಷ್ಟ ಆಯಿತು, ರಿಸಲ್ಟ್ ಬಂದಿದೆ ಅಂತ ನಾನು ಅನ್ಕೋತೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಖಂಡಿತ ಈ ವಿಡಿಯೋ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೋಡಿ ರಿಸಲ್ಟ್, ನಿಮಗೆ ಫಸ್ಟ್ ಇದ್ದಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ಪಕ್ಕದಲ್ಲಿ ವಿಡಿಯೋ ಹಾಕ್ತೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಥ್ಯಾಂಕ್ ಯು ಫ್ರೆಂಡ್ಸ್, ಟೇಕ್ ಕೇರ್, ಬಾಯ್.